ಇತ್ತೀಚಿನ ಸಂಚಿಕೆಗಳನ್ನು ಜಾಹೀರಾತಿನ ಕಿರಿಕಿರಿ ಇಲ್ಲದೆ ನೋಡಿ. ಹಲೋ, ಏನಕ್ಕೆ ಮೂತಿ ಊದಿಸ್ಕೊಂಡಿದ್ಯಾ? ಏನಾಯ್ತು? ಏನಿಲ್ಲ ಬಿಡು, ಹೇಳಿದ್ರೆ ನಿಂಗೇನು ಅರ್ಥ ಆಗಲ್ವಲ್ಲ. ಹೇಳಿದ್ರೆ ತಾನೇ ಅರ್ಥ ಆಗೋದು. ಹೇಳು ಸತ್ಯ. ಅಲ್ಲಿ ನೋಡು, ಅಕ್ಕಂದು ಬಾವಂದು ರೊಮ್ಯಾನ್ಸು. ಎಂಜಾಯ್ ಎಂಜಾಯ್ ಎಂಜಾಯ್. ಅವ್ರು ರೊಮ್ಯಾನ್ಸ್ ಮಾಡ್ತಾ ಇದ್ರೆ ನೀನ್ ಯಾಕೆ ಹುರ್ಕೋತಾ ಇದ್ಯಾ? ಏನಿಲ್ಲ ಬಿಡು, ಅವ್ರು ನೋಡಿದ್ರೆ ಹಂಗಾಡ್ತಿದ್ದಾರೆ, ನೀನ್ ನೋಡಿದ್ರೆ ಸಂಜೆಯಿಂದ ಹಿಂಗಾಡ್ತಿದ್ಯಾ. ಅಂದ್ರೆ ಏನಕ್ಕೂ ಯೂಸ್ ಇಲ್ಲ. ಓ, ನಾನು ನಿನಗೆ ಮುತ್ತು ಕೊಟ್ಟಿಲ್ಲ ಅಂತ ಬೇಜಾರಾ? ನಿಂದು ಬರೀ ಮಾತೆ. ಹಾಗೆಲ್ಲ ಸುಮ್ಮನೆ ಮುತ್ತು ಕೊಡೋಕ್ಕಾಗತ್ತಾ? ಕೇಳಿ ಬೇಬಿ, ಆಟದಲ್ಲಿ ಗೆದ್ದು ಮುತ್ತು ತಗೋಬೇಕು. ನನಗೆ ಅರ್ಥ ಆಗ್ತಿಲ್ಲ. ನೋಡು, ಇವಾಗ ನಾನು ನೀನು ಒಂದು ಗೇಮ್ ಆಡೋಣ. ಏನ್ ಗೇಮು? ಗೇಮ್ ತುಂಬಾ ಸಿಂಪಲ್. ಅಲೆ ಬರೋಕ್ಕಿಂತ ಮುಂಚೆ ನಾವಿಬ್ರು ಹಾರ್ಟ್ಸ್ ಬರಿಬೇಕು. ಗೆದ್ದವರು ಸೋತವ್ರಿಗೆ ಮುತ್ತು ಕೊಡ್ಬೇಕು. ಓಕೆನಾ? ಓಕೆ ಸರಿ, ಮತ್ತೆ ಬಾಡಕೋಣ. ಬಾ. ಅಪ್ಪ ದೇವ್ರೆ, ಎಲ್ಲಿದ್ಯಾ? ನಂದೊಂದು ಎರಡು ನಮಸ್ಕಾರ ನಿಂಗೆ. ಹಾ, ಬಂದೆ. ಪಾಪ ರೀತು ಏನೋ ಮಾತಾಡಬೇಕು ಅಂತ ಬಂದಿದ್ಲು. ನಾನೇ ಅವಳು ಮಾತು ಕೇಳಿಸ್ಕೊಳ್ದೆ ಹೋಗು ಅಂದ್ಬಿಟ್ಟೆ. ಬೇಜಾರು ಮಾಡ್ಕೊಂಡ್ಲೋ ಏನೋ. ಒಂದೊಂದ್ಸಲಿ ಅನಿಸುತ್ತೆ ನಾನು ಅವಳನ್ನ ತುಂಬ ಗ್ರ್ಯಾಂಟೆಡಾಗಿ ತೊಗೊಂಡಿದ್ದೀನಿ ಅಂತ. ಅವಳು ಪ್ರೀತಿ ಮಾಡ್ತಾಳೆ ಅಂತ ಒಂದೇ ಒಂದು ಕಾರಣಕ್ಕೆ ಅವಳ ಜೊತೆ ರೂಢಾಗಿ ನಡ್ಕೋತೀನಿ. ಅದು ಸರಿಯಲ್ಲ. ಬಟ್ ಆರಾಮಾಗಿದ್ದರೆ ಅದನ್ನೇ ಅವಳು ಲವ್ ಅಂತ ತಪ್ಪು ತಿಳ್ಕೊತಾಳೆ. ಛೇ, ಈ ಹುಡುಗಿಗೆ ಯಾರು ಬುದ್ಧಿ ಹೇಳೋದು? ಅರೆ, ಮಳೆ ಬೇರೆ ಶುರುವಾಗಿ ಹೋಯ್ತಲ್ಲ. ರಿತು ಅವಳು ಇಷ್ಟೊತ್ತಿಗೆ ಹೋಗಿರ್ತಾಳೆ. ಕತ್ಲು ಬೇರೆ ಆಗಿದೆ. ಬೈದು ಬುದ್ಧಿ ಹೇಳಿದ್ದು ಒಳ್ಳೆಯದೇ ಆಯಿತು. ಇಲ್ಲಾಂದರೆ ಈ ಮಳೆನೇ ನೆನೀತಾ ಇದ್ಲು. ಒಂದು ವೇಳೆ ಅವಳು ಹೋಗದೆ ಇಲ್ಲೇ ನಿಂತಿದ್ರೆ? ರಿತು, ರಿತು ಏನಾಗಿದೆ ನಿನಗೆ? ಹುಚ್ಚಿಡ್ದಿದ್ಯಾ? ಇಲ್ಲಿ ಯಾಕೆ ನಿಂತಿದ್ಯಾ ರಿತು? ಮಳೆಲಿ ಯಾಕೆ ನಿಂತಿದ್ಯಾ? ಆಗ್ಲೇ ಮನೆಗೆ ಹೋಗು ಅಂತ ಹೇಳ್ದೆ ತಾನೆ. ರಿತು, ನಿನ್ನೆ ಕೇಳ್ತಿರೋದು, ಮಾತಾಡು. ಬಾ ರಿತು, ಹಠ ಮಾಡಬೇಡ ರಿತು. ಮಳೆಲಿ ನಿಂದ್ರೆ ಆರೋಗ್ಯ ಹಾಳಾಗುತ್ತೆ.
ನಾನು ನಿನ್ನ ಹತ್ರ ಮಾತಾಡಬೇಕು. ನಿನಗದೊಂದು ಬಿಟ್ಟು ಬೇರೆ ಏನೂ ಗೊತ್ತಿಲ್ವಾ? ಯಾಕೆ ಸ್ಟುಪಿಡ್ ಥರ ಆಡ್ತಿದ್ಯಾ? ನಾನು ನಿನ್ನ ಹತ್ರ ಮಾತಾಡಬೇಕು. ಸರಿ, ಅದೇನು ಅಂತ ಹೇಳು. ತಗೋ. ಏನಿದು? ಗಿಫ್ಟು ನಿಂಗೋಸ್ಕರ. ನಾನೇ ಅರ್ನ್ ಮಾಡಿರೋ ದುಡ್ಡಿಂದ ತಗೊಂಬಂದಿರೋದು. ತಗೋ. ಯಾಕೆ ಹೀಗೆಲ್ಲ ಮಾಡ್ತಿದ್ಯಾ ರೀತು? ಅವತ್ತು ನಾನು ನಿಂಗೆ ಗಿಫ್ಟ್ ಕೊಟ್ಟಾಗ ನೀನೇನು ಹೇಳ್ದೆ? ಇದನ್ನ ತರೋದಕ್ಕೆ ದುಡ್ಡೆಲ್ಲಿಂದ ಬಂತು? ನನ್ನ ಪ್ರೀತಿನ ದುಡ್ಡಿಂದ ಹಳ್ಳಿಬೇಡ ರಾಕಿ. ಆದರೆ ಇದನ್ನು ತೊಗೊಳಕ್ಕೆ ದುಡ್ಡಂತೂ ಬೇಕೇ ಬೇಕು ತಾನೇ? ನೀನಂತೂ ದುಡಿತಲ್ಲ. ಅಪ್ಪ ಕೊಟ್ಟಿರೋ ಪಾಕೆಟ್ ಮನಿಯಿಂದ ತಂದೆ. ಈಗ ನೀನೇ ನೋಡು, ಇದನ್ನು ನನಗೆ ಅಂತ ತಂದಿದ್ಯಾ, ಆದರೆ ಇದು ನಿಂದಲ್ಲ. ನಿಂದಲ್ದೇ ಇರೋದನ್ನ ನನಗೆ ಕೊಡೋ ಅಧಿಕಾರ ನಿನಗಿಲ್ಲ ರೀತು. ನೀನು ದುಡ್ಡು ಸಂಪಾದನೆ ಮಾಡಿ ಗೊತ್ತಿದ್ದಿದ್ರೆ ಇವತ್ತು ಈ ಥರ ಮಾತಾಡ್ತಾ ಇರಲಿಲ್ಲ. ನೀ ಹೇಳಿದ ಸರಿನೇ ರಾಕಿ. ಅದಕ್ಕೆ ಈಗ ನಾನು ಪ್ರೂವ್ ಮಾಡ್ಕೊಂಡಿದ್ದೀನಿ. ನಾನು ಅರ್ನ್ ಮಾಡಿ ನಿಂಗೋಸ್ಕರ ಅಂತ ಗಿಫ್ಟ್ ತಂದಿದ್ದೀನಿ. ಬಹುಶಃ ನಾ ಪಾಕೆಟ್ ಮನೆಯಲ್ಲಿ ತಂದಿರೋಷ್ಟು ಕಾಸ್ಟ್ಲಿ ಗಿಫ್ಟ್ ಅಲ್ಲ ಇದು. ಆದರೆ ಇದರಲ್ಲಿ ನನ್ನ ಬೆವರ ಹನಿ ಇದೆ ರಾಕಿ. ಈಗಲಾದರೂ ನನ್ನ ಪ್ರೀತಿನ ಒಪ್ಕೋತೀಯಾ? ನೀನು ಅನ್ಕೊಂಡಿರೋಷ್ಟು ಅಮೆಚೂರ್ ಹುಡುಗಿ ಅಲ್ಲ ಅಂತ ನಂಬ್ತೀಯಾ? ನೀನು ಇದನ್ನೆಲ್ಲ ಮಾಡು ಅಂತ ನನ್ನ ಮಾತು ಹೇಳಿಲ್ಲ ರೀತು. ಆದರೆ ನೀನು ಆಡಿರೋ ಆ ಒಂದು ಮಾತಿಂದ ನಾನು ಇನ್ನೂ ಸ್ಟ್ರಾಂಗ್ ಆಗಿದ್ದೀನಿ. ನಿನ್ನ ಇನ್ನೂ ಜಾಸ್ತಿ ಪ್ರೀತಿ ಮಾಡಕ್ ಶುರು ಮಾಡಿದ್ದೀನಿ. ಈ ಗಿಫ್ಟ್ನ ತಗೋ ರಾಕಿ, ಪ್ಲೀಸ್. ಬೇಡ, ನನಗಿದು ಬೇಡ. ಪ್ಲೀಸ್ ರಾಕಿ, ಬೇಡ ಅಂತ ಹೇಳಬೇಡ. ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದು, ಒದ್ದಾಡಿದ್ದು ಎಲ್ಲ ಇದಕ್ಕೋಸ್ಕರನೇ. ಇದನ್ನ ನಿನಗೆ ಕೊಡೋಕ್ಕೋಸ್ಕರ. ನನ್ನ ಪ್ರೀತಿ ಬರೀ ಅಟ್ರಾಕ್ಷನ್ ಅಲ್ಲ ಅನ್ನೋದನ್ನ ನಿನಗೆ ಪ್ರೂವ್ ಮಾಡೋಕ್ಕೋಸ್ಕರ. ತಗೋ ರಾಕಿ, ಈ ಗಿಫ್ಟ್ಗೆ ಯಾರು ಹಂಗೂ ಇಲ್ಲ. ಅಪ್ಪ, ಪಾಕೆಟ್ ಮನಿ, ಯಾರು ಹಂಗೂ ಇಲ್ಲ. ನಿನ್ನ ಪ್ರೀತಿ ಒಂದನ್ನು ಬಿಟ್ಟು. ನಿನ್ನ ಪ್ರೀತಿಯಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು ರಾಕಿ. ನನ್ನ ಪ್ರೀತಿ ವೀಕ್ನೆಸ್ ಅಲ್ಲ, ನನ್ನ ಶಕ್ತಿ. ಯಾವಾಗಲೂ ನಾನೇ ಕಿಸ್ಕೊಡೋದಾಯ್ತು. ಈ ಸರಿನಾದರೂ ಇವಳೇ ಕಿಸ್ಕೊಡೋ ಥರ ಮಾಡಲೇಬೇಕು. ನಾನೇ ಗೆದ್ದಿದ್ದು. ಅಮಲ್ ಬೇಬಿ, ಅದಕ್ಕೆ ಯಾಕೆ ಮುಖ ಊದಿಸ್ಕೊಂಡಿದ್ಯಾ?
ಸೋತಿದ್ದಕ್ಕೆಲ್ಲ ಬೇಜಾರು ಮಾಡ್ಕೊಳ್ಬಾರ್ದು ಅಮಲ್ ಬೇಬಿ. ಇನ್ನ 2 ರೌಂಡ್ ಇದೆಯಲ್ಲ, ಅದ್ರಲ್ಲಿ ಗೆದ್ದು ತೋರ್ಸು. ಸೋತಿದ್ದಕ್ಕೆಲ್ಲ ಬೇಜಾರು ಮಾಡ್ಕೋತಾ ಇಲ್ಲ ಸತ್ಯ, ಮುತ್ತು ಕೊಡೋ ಚಾನ್ಸ್ ಮಿಸ್ ಆಯ್ತಲ್ಲ ಅಂತ ಬೇಜಾರಾಗ್ತಿದೆ. ಬಾ ಏನ್ ನೋಡ್ತಾ ಇದ್ಯಾ? ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಯ್ತು, ಬರೀ ಅಮುಲ್ ಬೇಬಿ, ಈ ರೌಂಡ್ ನೀನೇ ಗೆದ್ಬಿಟ್ರೆ? ನಾನ್ ಗೆದ್ರೆ ನೀನ್ ಯಾಕೆ ಇಷ್ಟೊಂದು ಖುಷಿ ಪಡ್ತೀಯ? ಇದು ಕಾಂಪಿಟೇಷನ್, ಸ್ವಲ್ಪ ಸ್ಪೋರ್ಟಿವ್ ಆಗಿರೋ. ನೀನ್ ಗೆದ್ರು ನಾನ್ ಗೆದ್ರು ಒಂದೇ ಅಲ್ವಾ ಅಮುಲ್ ಬೇಬಿ? ಪ್ರೀತಿಲಿ ಸೋಲು ಗೆಲುವು ಇಲ್ಲ, ಗೆದ್ರು ಗೆದ್ದಂಗೆ, ಸೋತ್ರು ಗೆದ್ದಂಗೆ. ಹಲೋ ಮೇಡಮ್, ಸೋತ್ರೆ ಸೋತಂಗ ಅಷ್ಟೇ. ನೀವ್ ಹುಡುಗಿರ್ ಸ್ವಲ್ಪ ವಿಚಿತ್ರನಪ್ಪ. ಎಸ್ ಅಂದ್ರೆ ನೋ ಅಂತೀರಾ, ನೋ ಅಂದ್ರೆ ಎಸ್ ಅಂತೀರಾ. ಲೆಫ್ಟ್ ಇಂಡಿಕೇಟರ್ ಹಾಕಿ ರೈಟ್ ತಗೋತೀರಾ. ಆಮೇಲೆ ಗಂಡಸ್ರೇ ರಾಂಗ್ ಅಂತ ಕ್ಲಾಸ್ ಬೇರೆ ತಗೋತೀರಾ. ನಾವ್ ಎಷ್ಟೇ ತಲೆ ಕೆರ್ಕೊಂಡ್ರು ಆನ್ಸರ್ ಇಲ್ದಿರ ಕ್ವೆಶ್ಚನ್ ಪೇಪರ್ ತರ ಕಾಣಿಸ್ತೀವಿ. ಓಹೋ ಸಮಾಧಾನ, ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತೀಯ? ಈಗ ಫೈನಲ್ ರೌಂಡ್ ಆಡೋಣ. ಈ ಸತಿ ಪಕ್ಕ ನಾನೇ ಗೆಲ್ಲೋದು, ನೋಡ್ತಾ ಇರೋ. ಏನಿಲ್ಲ, ನಾನೇ ಗೆಲ್ಲೋದು. ಸರಿ ಬಾ. ನನಗೆ ಸಮಾಧಾನ ಮಾಡಿ, ನೀನೇ ಇಷ್ಟೊಂದು ಟೆನ್ಷನ್ ಅಲ್ಲಿ ಇದೆಯಲ್ಲ, ಯಾಕೆ? ಸೋಲ್ತೀನಿ ಅಂತ ಭಯನಾ ಅಥವಾ ಕಿಸ್ ಕೊಡೋ ಚಾನ್ಸ್ ಮಿಸ್ ಆಗುತ್ತೆ ಅಂತ ಭಯನಾ? ಆಹಾ, ಚಾನ್ಸೇ ಇಲ್ಲ, ಮುತ್ತು ಕೊಡೋದು ನಾನೇ. ನೋಡೋಣ, ಬಾ. ನೀನು 2 ಬರ್ದ್ಯಾ, ನಾನು 2 ಬರ್ದಿದ್ದೆ. ಸೊ ಇಬ್ರು ಈಕ್ವಲ್, ಯಾರು ಗೆದ್ದಿಲ್ಲ, ಯಾರು ಸೋತಿಲ್ಲ. ಹಾಗಿದ್ರೆ ಇನ್ನೊಂದು ರೌಂಡ್ ಆಡೋಣ. ಓಕೆ. ಎಸ್, ನಾನೇ ಗೆದ್ದಿದ್ದು. ಹಾಗಿದ್ರೆ ಈಗ ಮುತ್ಕೊಡೋ ಟರ್ನ್ ನಿಂದು. ಬೇಕು ಬೇಕು ಅಂತ ಆಟದಲ್ಲಿ ಸೋಲ್ತಿದ್ಯಾ? ನಾನೇ ಮುತ್ಕೊಡೋ ಥರ ಆಗಲಿ ಅಂತ ಚೀಟರ್. ಬೇಬಿ ಬೇಬಿ, ಓ ನಿಂತ್ಕೋ ಬೇಬಿ. ಬೇಬಿ ಅವಳಿಗೂ ಅವ್ನು ಮೋಸ್ಕಾರ ಅಂತ ಗೊತ್ತಾಗೋಯ್ತು ಅನ್ಸುತ್ತೆ. ಹೇಗೆ ಕೋಪ ಮಾಡ್ಕೊಂಡು ಹೋಗ್ತಿದ್ದಾಳೆ ನೋಡು. ಸುಳ್ಳಿನ ಪ್ರೀತಿ ಗೆಲ್ಲಕ್ ಸಾಧ್ಯನೇ ಇಲ್ಲ ಸತ್ಯ. ಗೆಲ್ಲಬೇಕು ಅಂದ್ರೆ ಅದು ನಿಜವಾದ ಪ್ರೀತಿ ಆಗಿರಬೇಕು. ಇವಾಗ ನೋಡು, ನಮ್ಮಿಬ್ಬರ ಮಧ್ಯೆ ನಾವಿಬ್ರೂ ಗೆದ್ವಿ. ಅಂದ್ರೆ ನಮ್ದು ನಿಜವಾದ ಪ್ರೀತಿನ?
ದಿವ್ಯಾ ಬಾಲಂದು ಲೈಫ್, ಆದರೆ ನಮ್ಮಿಬ್ಬರದು ಗೇಮು. ನಮ್ಮಿಬ್ಬರ ಮಧ್ಯೆ ಒಳ್ಳೆ ಹೊಂದಾಣಿಕೆ ಇದೆ, ಅದಂತೂ ಸತ್ಯ. ಯಾಕೆ ಹೇಳು, ನಾವಿಬ್ರು ಫ್ರೆಂಡ್ಸ್ ಅಲ್ವಾ? ಇದನ್ ಚೆನ್ನಾಗಿ ಹೇಳ್ತೀಯ. ಈ ಗೇಮ್ ಆಡಿದಕ್ಕೆ ಇಬ್ರು ಗೆದ್ದಿದ್ದಕ್ಕೆ ಪ್ರೈಸ್ ಇಲ್ವಾ? ಇಬ್ರು ಗೆದ್ದಿದ್ದೀವಿ ಅಂದಮೇಲೆ ಇಬ್ಬರಿಗೂ ಪ್ರೈಸ್ ಇರ್ಬೇಕಲ್ವಾ? ನಿನಗೀಗ್ಲೂ ನಾನು ಚೈಲ್ಡು, ಇದೆಲ್ಲ ಬೋಗಸ್ಸು ಅಂತ ಅನಿಸ್ತಿದ್ಯಾ ರಾಖಿ? ನಾನಿನ್ ಹೇಗೆ ಹೇಳಿ, ನನ್ನ ಪ್ರೀತಿನ ಇನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಲಿ? ಒಂದು ವೇಳೆ ನನ್ನ ಪ್ರೀತಿ ಬರೀ ಕ್ರಶ್ ಆಗಿದ್ರೆ, ಇನ್ಫ್ಯಾಚುಯೇಷನ್ ಆಗಿದ್ರೆ ಇಷ್ಟು ದಿನ ಉಳಿತಿತ್ತ? ನಾನು ನಿನ್ನ ನಿಜವಾಗ್ಲೂ ಇಷ್ಟಪಡ್ತಾ ಇದ್ದೀನಿ ಕಣೋ, ಪ್ರೀತಿ ಮಾಡ್ತಾ ಇದ್ದೀನಿ. ನಿನಗೆ ನಿಜವಾಗ್ಲೂ ನನ್ನ ಮನಸ್ಸು ಅರ್ಥ ಆಗ್ತಿಲ್ವಾ? ಅಥವಾ ಅರ್ಥ ಆಗಿದ್ರು ಸುಮ್ಮನಿದ್ಯಾ? ಪ್ರೀತಿಗೆ ಅಂತಸ್ತು ಅನ್ನೋ ಕೂಡ ಕಟ್ಬೇಡ ರಾಖಿ. ನೀನಿಲ್ದೆ ಬದುಕೋ ಶಕ್ತಿ ನನಗಿಲ್ಲ. ನನ್ನ ಫ್ರೆಂಡ್ ಹೇಳ್ತಾಳೆ ನಾನು ಪ್ರೀತಿಲಿ ಹುಚ್ಚೆ ಆಗಿದ್ದೀನಿ ಅಂತ. ಆದರೆ ನನ್ನ ಪ್ರಕಾರ ನಿನ್ನ ಪ್ರೀತಿನಲ್ಲಿ ನಾನು ಸ್ಟ್ರಾಂಗ್ ಆಗಿದ್ದೀನಿ. ನನಗೆ ಗೊತ್ತಿಲ್ಲದೆ ಎಷ್ಟೋ ವಿಷಯನ ಕಲ್ತ್ಕೊಂಡಿದ್ದೀನಿ. ಇಂಡಿಪೆಂಡೆಂಟ್ ಆಗಿ ಬದುಕೋದನ್ನ ಕಲ್ತಿದ್ದೀನಿ. ಸ್ವಂತ ದುಡಿಮೆ ಅಂದರೆ ಏನು, ಅದರ ಕಷ್ಟ ಏನು, ಕಾನ್ಫಿಡೆನ್ಸ್ ಏನು, ಇದನ್ನೆಲ್ಲ ತಿಳ್ಕೊಂಡಿದ್ದೀನಿ. ಇದೆಲ್ಲ ಸಾಧ್ಯ ಆಗಿದ್ದು ನಮ್ಮ ಪ್ರೀತಿ. ಪ್ಲೀಸ್ ಮಾತಾಡು ರಾಖಿ, ಏನಾದ್ರೂ ಹೇಳು. ನಿನ್ಗೆ ನಾನಿಲ್ದೆ ಬದುಕ ಇಲ್ಲ ರೀತು,
ನಿನ್ನ ಬಿಟ್ಟು ನನಗೆ ಬದುಕಕ್ಕಾಗಲ್ಲ ರೀತು. I love you. ಸಾರಿ ರೀತು, ನೀನು ಎಷ್ಟೊಂದು ಗೋಳಾಡಿಸ್ಬಿಟ್ಟೆ, ಗ್ರ್ಯಾಂಟೆಡಾಗಿ ತೊಗೊಂಡ್ಬಿಟ್ಟೆ ನಾನು. ಆದರೂ ನೀನು ನನ್ನ ಬಿಟ್ಟಿಲ್ಲ, ನಮ್ಮ ಪ್ರೀತಿನ ಬಿಟ್ಟಿಲ್ಲ. ಐ ಆಮ್ ಸಾರಿ ರೀತು. ಅಂದ್ರೆ ನೀನು ನನ್ನ ಪ್ರೀತಿಸ್ತಿದ್ಯಾ ರಾಕಿ? ಮಳೆ ಮಳೆ ಮಳೆಯೇ ಪ್ರೀತಿಯ ಮಳೆ, ಮಳೆ ಮಳೆ ಮಳೆಯೇ ಪ್ರೀತಿಯ ಮಳೆ, ಹನಿ ಹನಿ ಮೊಳಗಲಿ ನವಿರಾಗುವ ತೀರಕ್ಕೆ, ಮನದಲ್ಲಿ ಬಯಸಿದ ಈಡೇ